ವೆಲ್ಕಮ್ ಬ್ಯಾಕ್ ಕೊರೋನಾ ಟಾಪ್ ಫೈವ್ ಎಕ್ಸ್ಕ್ಲೂಸಿವ್ ನ್ಯೂಸ್ನಲ್ಲಿ ಸೆಕೆಂಡ್ ಎಕ್ಸ್ಕ್ಲೂಸಿವ್ ಯಾವುದು ಅಂತ ನೋಡೋಣ. ಬೆಂಗಳೂರಿಗೂ ಕೂಡ ಒಂದು ರೀತಿ ಢವ ಢವ ಶುರುವಾಗ್ತಾ ಇದೆ. ಈಗ ತಾನೇ ಮೇ ಗಂಡಾಂತರದಿಂದ ಚೇತರಿಸ್ಕೊಳ್ತಾ ಇದೆ ಎನ್ನುವಾಗ್ಲೇ ಜೂನ್ ಗಂಡಾಂತರ ಕೂಡ ಬೆಂಗಳೂರಿಗೆ ಶುರುವಾಗ್ತಾ ಇದೆ. ಹಾಗಾದರೆ ಈ ತಿಂಗಳು ಬೆಂಗಳೂರಿಗೆ ಏನಾಗಬಹುದು ನೋಡೋಣ. ಬೆಂಗಳೂರಿಗೆ ಜೂನ್ ಡೇಂಜರ್. ಒಂದು ಮಾಹಿತಿಯ ಪ್ರಕಾರ ಬೆಂಗಳೂರು ನಗರ ಉಡುಪಿ ಜಿಲ್ಲೆಯನ್ನು ಮೀರಿಸಿದರೂ ಕೂಡ ಆಶ್ಚರ್ಯ ಏನಿಲ್ಲ ಜೂನ್ ತಿಂಗಳಲ್ಲಿ ಅಂತಕ್ಕಂಥ ಮಾಹಿತಿ ಇದೆ. ಲಾಕ್ಡೌನ್ ಮುಕ್ತವಾಗ್ತಾ ಇದೆ. ಸೋಮವಾರದಿಂದ ಎಲ್ಲವೂ ಬಹುತೇಕ ಮುಕ್ತ. ಬೆಂಗಳೂರಿಗೆ ಶುರುವಾಗ್ತಾ ಇದೆ ಢವ ಢವ. ಬೆಂಗಳೂರಲ್ಲಿ ಜೂನ್ ತಿಂಗಳಲ್ಲಿ ಮಹಾಮಾರಿ ಸ್ಫೋಟವಾಗುವ ಎಲ್ಲ ಸಾಧ್ಯತೆ ಇದೆ. ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಬೆಡ್ಡನ್ನು ರೆಡಿ ಮಾಡಿ ಇಟ್ಕೊಳ್ಳಲಾಗ್ತಾ ಇದೆ. ಕೊರೋನಾ ಟ್ರೀಟ್ಮೆಂಟ್ಗೋಸ್ಕರನೇ 7,000 ಬೆಡ್ಗಳನ್ನು ಮೀಸಲು ಇಡಲಾಗ್ತಾಯಿದೆ. ಟೆಸ್ಟಿಂಗ್ ತೀವ್ರಗೊಂಡರೆ ಕೊರೋನಾ ಸ್ಫೋಟವಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಕೊರೋನಾ ಡೇಂಜರ್ ಸ್ಪಾಟ್ ಉಡುಪಿಯೇ ಇದೆ. ಆ ಉಡುಪಿಯನ್ನು ಮೀರಿಸಿದ್ರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂತಹ ಮಾಹಿತಿ ಇದೆ. ಅದು ಜೂನ್ ತಿಂಗಳಲ್ಲಿ ನಿರ್ಧಾರವಾಗಿಬಿಡುತ್ತೆ ಬೆಂಗಳೂರಿನ ಹಣೆ ಬರಹ ಏನು ಅಂತ. ಅದು ಒಂದು ರೀತಿ ಬೆಂಗಳೂರಿಗೆ ಜೂನ್ ತಿಂಗಳು ಡೇಂಜರ್ ಆಗುವ ಸಾಧ್ಯತೆ. ಇಲ್ಲಿ ತನಕ ಬೆಂಗಳೂರಿನಲ್ಲಿ ಸ್ಥಳೀಯ ಮಟ್ಟದಲ್ಲಿ ವ್ಯಾಪಕವಾದ ಟೆಸ್ಟಿಂಗನ್ನು ಮಾಡ್ತಾ ಇಲ್ಲ. ಇದು ಈಗ ಏನಾದರೂ ಆರಂಭ ಆದರೆ ಜೂನ್ ತಿಂಗಳಲ್ಲಿ, ಆಗ ನಂಬರ್ಗಳು ಒಂದೊಂದಾಗಿ ಒಂದೊಂದಾಗಿ ಬರೋದಕ್ಕೆ ಶುರುವಾಗುತ್ತೆ. ಸ್ಥಳೀಯ ಮಟ್ಟದಲ್ಲಿ ಟೆಸ್ಟಿಂಗ್ ನಡೀತಾ ಇಲ್ಲ. ಬಹಳ ಆತಂಕದ ವಿಚಾರ, ಸ್ಥಳೀಯ ಮಟ್ಟದಲ್ಲಿ ಟೆಸ್ಟಿಂಗ್ ಆಗ್ತಾ ಇಲ್ಲ. ಈ ತಿಂಗಳು ಟೆಸ್ಟಿಂಗನ್ನು ನಡೆಸಿದ್ರೆ ಅವಿತಿರುವ ಕೊರೋನಾ ಗುಮ್ಮ ಹೊರಬರುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಕೊರೋನಾ ಇನ್ನೂ ಕೂಡ ಇದೆ, ಟೆಸ್ಟ್ ಮಾಡಿಲ್ಲ, ಮಾಡಿದ್ರೆ ಜಾಸ್ತಿಯಾಗುತ್ತೆ. ಬೆಂಗಳೂರಿನಲ್ಲಿ ಕೊರೋನಾಕ್ಕಾಗಿಯೇ ಹೆಚ್ಚು ಕಡಿಮೆ 7,000 ಬೆಡ್ಗಳನ್ನು ಮೀಸಲಿಡಲಾಗಿದೆ. ಓಕೆ, ಮುಂದಿನ ದಿನಗಳಲ್ಲಿ 7,000 ಆದರೂ ಬೆಂಗಳೂರಿನಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಿದ್ಧತೆ ಇದೆ. ಎಲ್ಲಿ ಅಂದರೆ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಬೆಡ್ಡನ್ನು ಮೀಸಲಿಡಲಾಗ್ತಾ ಇದೆ. 37,000 ಜನರಿಗೆ ಕ್ವಾರಂಟೈನ್ ಸಾಮರ್ಥ್ಯಕ್ಕಾಗಿ ಬೆಡ್ಗಳನ್ನು ರೆಡಿ ಮಾಡಲಾಗ್ತಾ ಇದೆ. ಕ್ವಾರಂಟೈನ್ ಮಾಡೋದಕ್ಕೋಸ್ಕರ ಹೋಟೆಲ್, ಕಲ್ಯಾಣ ಮಂಟಪ, ಹಾಸ್ಟೆಲ್ಗಳ ಬೆಡ್ಗಳು ಕೂಡ ರೆಡಿ ಆಗ್ತಾ ಇದೆ. ಜೂನ್ 8 ಬಳಿಕ ಹೋಟೆಲ್ ಮತ್ತು ಲಾಡ್ಜ್ಗಳಲ್ಲಿ ಏನು ಕ್ವಾರಂಟೈನ್ ವ್ಯವಸ್ಥೆ ಮಾಡಿದ್ರು ಇಷ್ಟು ದಿನ, ಅದನ್ನು ಬಿಟ್ಕೊಡ್ಬೇಕಾಗುತ್ತೆ. ಯಾಕೆಂದರೆ ಹೋಟೆಲ್ ಮತ್ತು ಲಾಡ್ಜ್ಗಳನ್ನು ತೆಗೆಯೋದಕ್ಕೆ 8 ಪರ್ಮಿಷನ್ ಸಿಗ್ತಾ ಇದೆ. ಬಿಟ್ಟು ಕೊಟ್ಟ ಮೇಲೆ ಏನು ಅಂತಕ್ಕಂಥದ್ದು. ಹೀಗಾಗಿ ಹೋಮ್ ಕ್ವಾರಂಟೈನ್ ಫಿಕ್ಸ್ ಆಗುತ್ತೆ ಎಲ್ರಿಗೂ ಕೂಡ. ಪ್ರತ್ಯೇಕ ಹೋಮ್ ಕ್ವಾರಂಟೈನ್ ಮಾನಿಟರ್ಗಾಗಿ ಟೀಮನ್ನು ರಚನೆ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ಬೆಂಗಳೂರಿನಲ್ಲಿ ಒಂದು ಕಡೆ ಟೆಸ್ಟಿಂಗ್ ಜಾಸ್ತಿ ಆಗಬೇಕು, ಆ ನಂತರ ನಂಬರ್ ಎಷ್ಟು ಬರುತ್ತೆ ನೋಡಬೇಕು. ಸದ್ಯಕ್ಕೆ 7,000 ಬೆಡ್ಗಳು ರೆಡಿ ಇದೆ. ಸೊ ಕ್ವಾರಂಟೈನ್ ಹೇಗೆ ಮಾಡ್ತಾರೆ ಅನ್ನೋದ್ರ ಮೇಲೆ ಬೆಂಗಳೂರಿನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ್ ಲೋಕೇಶ್ ಅವರಿಂದ. ಲೋಕೇಶ್, ಒಂದು ಮಾಹಿತಿಯ ಪ್ರಕಾರ ಬೆಂಗಳೂರಿನಲ್ಲಿ ಇನ್ನೂ ಕೂಡ ವ್ಯಾಪಕವಾದ ಟೆಸ್ಟಿಂಗ್ ನಡೆದಿಲ್ಲ. ಟೆಸ್ಟಿಂಗ್ ನಡೆದ ಬಳಿಕ ನಂಬರ್ಸ್ ಜಾಸ್ತಿ ಆದರೆ ಸಿದ್ಧತೆಗಳು ಯಾವ ರೀತಿ ಮಾಡ್ಕೊಳ್ತಾ ಇದ್ದಾರೆ? ಈಗ ಹೋಟೆಲ್ ರೂಮ್ಗಳನ್ನು ಖಾಲಿ ಮಾಡಬೇಕಾಗಿರೋದ್ರಿಂದ ಮುಂದಿನ ದಿನಗಳು ಹೇಗೆ ಬೆಂಗಳೂರಿನಲ್ಲಿ ಅಂತ. ಅರವಿಂದ್, ಈಗ ಬೆಂಗಳೂರಿಗೆ ಅದೇ ಒಂದು ರೀತಿಯ ಆತಂಕ ಅಂತಾನೆ ಹೇಳಬಹುದಾಗಿದೆ. ಏಕೆಂತಂದ್ರೆ ಸ್ಥಳೀಯ ಮಟ್ಟದಲ್ಲಿ ಟೆಸ್ಟಿಂಗ್ ಅನ್ನ ಸ್ಟಾಪ್ ಮಾಡಿದ್ದಾರೆ. ರ್ಯಾಂಡಮ್ ಟೆಸ್ಟ್ ಇರ್ಬೋದು ಮತ್ತೆ ಬೇರೆ ಬೇರೆ ರೀತಿಯ ಟೆಸ್ಟ್ ಇರ್ಬೋದು ಸ್ಟಾಪ್ ಮಾಡಿರೋ ಕಾರಣದಿಂದಾಗಿ ಈ ತಿಂಗಳು ಹೊರ ರಾಜ್ಯದಿಂದ ಬಂದವರಲ್ಲಿ ಸೋಂಕು ಪತ್ತೆಯಾಗೋ ಜಾಸ್ತಿ ಇದೆ. ಹಾಗಾಗಿ ಜೂನ್ 8 ನಂತರ ಏನು ಇಷ್ಟು ದಿನಗಳ ಕಾಲ ಸಾಂಸ್ಥಿಕ ಕ್ವಾರಂಟೈನ್ ಮಾಡ್ತಾ ಇದ್ರು, ಹೋಟೆಲ್ ಇರ್ಬೋದು, ಲಾಡ್ಜ್ ಇರ್ಬೋದು, ಕಲ್ಯಾಣ ಮಂಟಪಗಳಿರ್ಬೋದು, ಸಮುದಾಯ ಭವನ ಇರ್ಬೋದು, ಅವೆಲ್ಲವನ್ನು ಕೂಡ ಬಿಟ್ಟು ಕೊಡಬೇಕಾಗುತ್ತೆ. ಹಾಗಾಗಿ ಅದರ ಬದಲಾಗಿ ಈಗ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ 7,000 ಜನರಿಗೆ ಆ ಸಾಕಾಗುವಷ್ಟು ಒಂದು ಬೆಡ್ಗಳನ್ನು ರೆಡಿ ಮಾಡಿಕೊಂಡಿರ್ತಕ್ಕಂಥದ್ದು. ಇದು 7,000 ಕೂಡ ಸಾಕಾಗಲ್ಲ ಅನಿಸುತ್ತೆ. ಕಾರಣ ಯಾಕೆ ಅಂತಂದರೆ ಇದುವರೆಗೂ 10,500 ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದರೆ ಅದರಲ್ಲಿ 1,500 ಹೈ ರಿಸ್ಕ್ ಅಂತ ಹೇಳಲಾಗ್ತಾ ಇದೆ. 1,500 ರಿಸಲ್ಟ್ ಕೂಡ ಬರಬೇಕಾಗಿದೆ. ಜೊತೆಗೆ ಪಾದ್ರಾಣಪುರದಲ್ಲಿ ಆ ಟೆಸ್ಟ್ ಮಾಡಿದ ರಿಸಲ್ಟ್ ಕೂಡ ಬರಬೇಕಾಗಿದೆ. ಅದು ಒಂದು 230 ಹೆಚ್ಚು ಕೇಸ್ಗಳು ಕೂಡ ಆ ಒಂದು ರಿಸಲ್ಟ್ ಬರಬೇಕಾಗಿದೆ. ಇದೆಲ್ಲವನ್ನು ಕೋಟ್ ನೋಡಿಕೊಂಡ್ರೆ ಜೂನ್ನಲ್ಲಿ ಉಡುಪಿಯನ್ನು ಮೀರಿಸುತ್ತಾ ಬೆಂಗಳೂರು ಎನ್ನುವಂಥ ಅನುಮಾನ ಕೂಡ ಕಾಡ್ತಾ ಹೋಗ್ತಾ ಇದೆ. ಸದ್ಯಕ್ಕೆ ಹೋಟೆಲ್ ಮತ್ತು ಸಮುದಾಯ ಭವನ ಲಾಡ್ಜ್ಗಳನ್ನು ಬಿಟ್ಟು ಕೊಡುವ ಕಾರಣದಿಂದಾಗಿ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಈಗ ಬೆಡ್ಗಳ ವ್ಯವಸ್ಥೆ ಮಾಡಲಾಗಿದೆ. ಜೂನ್ ತಿಂಗಳಲ್ಲಿ ಕೊರೋನಾ ಸ್ಫೋಟವಾಗುತ್ತಾ ಬೆಂಗಳೂರಲ್ಲಿ ಎನ್ನುವಂಥ ಅನುಮಾನ ಕೂಡ ಮೂಡ್ತಾ ಹೋಗ್ತಾ ಇದೆ. ಕಾರಣ ಯಾಕೆಂತಂದ್ರೆ ಬೆಂಗಳೂರಲ್ಲಿ ಸರ್ವೆ ಮಾಡಿದ ಬರೀ 42% ಅಷ್ಟೇ. ಯಾಕೆಂತಂದ್ರೆ ಇನ್ನೂ ಅರ್ಧದಷ್ಟು ಕೂಡ ಸರ್ವೆ ಆಗಿಲ್ಲ. ಅದೇನಾದ್ರೂ ಸರ್ವೆ ಆಗಿ ಹೈ ರಿಸ್ಕ್ ಆದ್ರೆ ಡೇಂಜರ್ ಅಂತಾನೆ ಹೇಳ್ಬೋದಾಗಿದೆ. ಅರವಿಂದ್,
ಓಕೆ ಲೋಕೇಶ್, ಥ್ಯಾಂಕ್ ಯು. ನಿಜಕ್ಕೂ ಕೂಡ ಜೂನ್ ತಿಂಗಳಲ್ಲಿ ದೊಡ್ಡ ಸವಾಲೇ ಇದೆ ಆರೋಗ್ಯ ಇಲಾಖೆಗೆ. ಬೆಂಗಳೂರಿನಲ್ಲಿ ಸರ್ವೆ ಮಾಡಿದ್ದಾರೆ ಬಟ್ ಟೆಸ್ಟಿಂಗ್ ಆಗಿಲ್ಲ, ಟೆಸ್ಟಿಂಗ್ ಆಗಬೇಕು. ಹೊರ ರಾಜ್ಯದಿಂದ ಜನ ಬರ್ತಾನೆ ಇದ್ದಾರೆ, ಅವರನ್ನು ಕ್ವಾರಂಟೈನ್ ಮಾಡಬೇಕು. ಸೊ ಇವೆಲ್ಲವನ್ನು ನೋಡ್ತಾ ಇದ್ದರೆ ಜೂನ್ ತಿಂಗಳಿನಲ್ಲಿ ಆತಂಕ ಅತಿ ದೊಡ್ಡದಾಗಿ ಕಾಡುತ್ತೆ ಬೆಂಗಳೂರಿನ ಜನಕ್ಕೆ ಅಂತಕ್ಕಂಥದ್ದು ಶತಸಿದ್ಧ.